ಇದ್ದೀರಾ? ನಮ್ಮಣ್ಣ ಎಲ್ಲಿಗೆ ಹೋಗಿದ್ದಾನೆ? ಅವನು ಹೊರಗಡೆ ಹೋಗಿದ್ದಾನೆ. ಶರತ, ಇಂಥ ದುರ್ಬುದ್ಧಿ ನಿನಗೇಕೆ ಬಂದಿತ್ತಪ್ಪ? ಇನ್ನು ಮುಂದೆ ಹಿಂಗೆ ನಡೆಯುತ್ತದೆ. ನಿಮ್ಮನ್ನೊಂದು ಪ್ರಶ್ನೆ ಕೇಳಲೆ? ಮೈದುನ, ಹೆತ್ತ ಮಗನಂತ ಸ್ವರೂಪದಂತಿರವ ನೀನು ನನಗೆ ಪ್ರಶ್ನೆ ಕೇಳಿನಂತೆ ಕೇಳ್ತಾ ಇದ್ದೀಯಾ? ಹೇಳಪ್ಪ, ಅದ್ಯಾವ ನಿನ್ನ ಪ್ರಶ್ನೆ ನಾನು ನಡೆಸಿಕೊಡುತ್ತೇನೆ. ನಿಮ್ಮ ಮದುವೆಯಾಗಿ 25 ವರ್ಷ ಕಳೆದರು ಈ ನಮ್ಮ ದೇಶದ ಮನೆತನದಲ್ಲಿ ಒಂದು ತೊಟ್ಟಿಲು ಕಟ್ಟಲಿಲ್ಲ, ಜೋಗುಳದ ಲಾಲಿ ಹಾಡು ಕೇಳಲಿಲ್ಲ. ಮೈದುನ, ನೀನೇ ನನಗೆ ಹೆತ್ತ ಮಗನಂತೆ ಹೇಳುವಾಗ ನನಗೆ ಮತ್ತೆ ಮಕ್ಕಳು ಯಾಕೆ ಬೇಕಪ್ಪ? ನನಗೆ ಮಕ್ಕಳು ಯಾಕೆ ಬೇಕು? ಕರೆಕ್ಟ್, ನೀವು ಹೇಳೋ ಮಾತು ಕರೆಕ್ಟ್. ನಿಮ್ಮ ದೃಷ್ಟಿಯಲ್ಲಿ ನಾನು ಹೆತ್ತ ಮಗನಿದ್ದ, ಆದರೆ ನಾನು ನಿಮ್ಮನ್ನೆಂದಿಗೂ ಆ ಭಾವನೆಯಿಂದ ನೋಡಿಯೇ ಇಲ್ಲ. ಅಯ್ಯೋ ಶಿವ ಶಿವ, ನನ್ನ ಮೈದನ ಕುಡಿದು ಬಂದು ಬಿಟ್ಟಿದ್ದಾನೆ. ನೋಡಪ್ಪ, ನೀನು ಆಮೇಲೆ ಮಾತಾಡುವಂತೆ ಸ್ವಲ್ಪ ರೆಸ್ಟ್ ತೆಗೆದುಕೋ ಬಾರಪ್ಪ. ಎಷ್ಟು ಕುಡಿಯಬೇಕೋ ಅಷ್ಟೇ ಕುಡಿದಿದ್ದೇನೆ. ಸುಮ್ಮನೆ ಗಂಡಸ್ತನವಿಲ್ಲದ ಷಂಡನೊಂದಿಗೆ ಸಂಸಾರವನ್ನು ಮಾಡುವುದಕ್ಕಿಂತ ನನ್ನೊಂದಿಗೆ ಮೈದುನ, ಮೈ ಮೇಲೆ ಪರಿಜ್ಞಾನ ಇಟ್ಕೊಂಡು ಮಾತನಾಡು. ಗೌರಿ, ನನ್ನ ಸತ್ತ ನಪುಂಸಕನೊಂದಿಗೆ ಬಾಳ್ವೆ ಮಾಡಿದರೆ ಮಕ್ಕಳಾಗಲು ಸಾಧ್ಯವೇ? ಮನಸ್ಸನ್ನು ಕಲ್ಲು ಮಾಡಿಕೊಂಡು ಈ ಚಿಗುರು ಮೀಸೆಯ ಹುಡುಗನೊಂದಿಗೆ ಗುಪ್ತಗಾಮಿನಿಯಂತೆ ಗಪ್ಚು ನನ್ನ ತೋಳಿನ ಆಸರೆಯನ್ನು ಪಡೆದುಕೊಂಡು ಈ ಮನೆಯ ವಂಶದ ದೀಪವನ್ನು ಹಚ್ಚಿಸು. ಲೋಕಾಮದ ನೆಂಜೇರಿದ ಕತ್ತೆ, ನನ್ನನ್ನು ಯಾರಂತ ತಿಳಿದುಕೊಂಡವೇ ನೀನು? ನಾನು ನಿನ್ನ ಅತ್ತಿಗೆ ಅಂದ್ರೆ ಹೆತ್ತ ತಾಯಿ ಸಮಾನ. ಅಂತ ತಾಯಿಯನ್ನು ನಿನ್ನ ಮಂಚಕ್ಕೆ ಕರೆಯಲು ಕರೆಯುತ್ತಿದ್ದೆಯಲ್ಲ ಬದ್ಮಾಸನ ಮಗನೇ. ಅತ್ತಿಗೆ ಅತ್ತಿಗೆಯೊಂದಿಗೆ ಸರಸವಾಡಬಾರದೆಂದು ಯಾವುದಾದರೂ ಗ್ರಂಥದಲ್ಲಿ ಅಥವಾ ಯಾವುದಾದರೂ ಕಾನೂನಿನಲ್ಲಿ ಬರೆದಿದ್ದಾರಾ? ಶರತ, ಮನುಷ್ಯ ಜಾತಿಗೆ ಮನುಷ್ಯ ಜಾತಿಯೇ ಸಾಕ್ಷಿ. ಸುಮ್ಮನೆ ಹೊರಟೋಗಿಲಿಂದ. ಅರ್ಥ ಅನರ್ಥ ಯಾವುದು ಬೇಕಾಗಿಲ್ಲ. ನಿನ್ನ ಅಂದದ ಚಂದದ ಮೇಲೆ ಈ ಷರತ್ತನ ಕಣ್ಣು ನೆಟ್ಟಿದೆ. ಒಂದೇ ಒಂದು ಬಾರಿ ನಿನ್ನ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಈ ನನ್ನ ದೇಹವನ್ನು ತಪ್ಪಿಕೊಂಡು ಮುದ್ದಾಡಿದರೆ ಒಂದೇ ಒಂದು ವರ್ಷದಲ್ಲಿ ಈ ಧರ್ಮ ತುಂಬಿದ ಅರಮನೆಯಲ್ಲಿ ತೊಟ್ಟಿಲು ಕಟ್ಟಿ ಜೋಗುಳ ಹಾಡ್ತೀಯ, ಏನಂತೀಯ? ಮೈದುನ, ಆ ಜ್ಞಾನಕ್ಕೆ ಔತಿಯಾಗಿಟ್ಟುಕೊಂಡು ಈ ರೀತಿ ಅರ್ಪಟಕ್ಕೆ ಸೇರಿಕೊಂಡು ಕಾಮದ ನಂಜೇರಿದ ಕೋಲದಂತೆ ವರ್ತಿಸಬೇಡ. ನಾನು ನಿನ್ನ ಅತ್ತಿಗೆ, ಅದನ್ನು ಸ್ವಲ್ಪ ಅರ್ಥ ಮಾಡಿಕೊ. ಪರಿಜ್ಞಾನದ ಪರಿವರ್ತನೆ ಮಾಡಿಕೊಳ್ಳುವ ಮೂಡು ನನಗಿಲ್ಲ. ನನ್ನ ಕಾಮದ ನಂಜು ನನ್ನ ತಲೆಗೆ ಏರಿದಾಗ ಯಾವ ಮನೆ ಹೆಣ್ಣಾಗಿರಲಿ, ನಮ್ಮ ಮನೆ ಹೆಣ್ಣಾಗಿರಲಿ, ಕತ್ತು ಉಂಡು ಬಿಸಾಕುವುದೇ ಈ ಷರತ್ತನ ಶಪಥ.
ಹಾಳು ಮಾಡಬಹುದು. ಆದರೆ ನಾನು ಹಾಗಲ್ಲ. ನಾ ಎಂದ ಗಂಡಸರನ್ನ ಮೆಟ್ಟಿಸಿ ಅವರ ರಕ್ತವನ್ನು ಕುಡಿಯುವ ದುರ್ಗಿ ನಾನು. ದುರ್ಗಿ ನೀನು ದುರ್ಗಿ ಆದರೇನು, ವೀರಗಾಡಿ ಚೆನ್ನಮ್ಮ ಆದರೇನು, ಹೆಣ್ಣು ಹೆಣ್ಣೆ, ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡಬೇಡ, ಒಳ್ಳೆಯ ಅವಕಾಶವನ್ನು ಕಳೆದುಕೊಳ್ಳಬೇಡ. ಬೇಗ ಬಂದು ತಪ್ಪಿಕೋ. ಶರತ, ನೀ ಬಾ ಎಂದಾಕ್ಷಣ ಬಂದು ನಿನಗೆ ಸೆರಗಾಸಲು ನಾನೇನೋ ಸೂರ ಅಲ್ಲ, ಸಾಧ್ವಿ ಶಿರೋಮಣಿ. ನೋಡು, ಈ ನಮ್ಮ ದೇಶಗತಿ ಮನೆತನಕ್ಕೆ ಈ ರೀತಿ ಮಸಿ ಮನೆಯಲ್ಲಿ ಬಂದಿರುವಿಯಾ ನೀನು? ನೀನಿಲ್ಲಿಂದ ಸುಮ್ಮನೆ ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ಅಪ್ಪಿ ತಪ್ಪಿ ನನ್ನ ಮೈ ಮುಟ್ಟಲು ಬಂದಿದ್ದೆ ಆದರೆ ಈ ಸಮಾಜದ ಗರತಿಯರು ನಿನಗೆ ಒದ್ದು ಪಾಠ ಕಲಿಸುತ್ತಾರೆ. ಎಚ್ಚರ. ಸಮಾಜ ಈ ನಿನ್ನ ಸಮಾಜದಲ್ಲಿ ಸಮಾಜದ ಮುಂದೆ ಅಣ್ಣ ತಮ್ಮ ಎಂದು ಕರೆದು ಅದೇ ಹುಡುಗರಿಗೆ ಕರೆದುಕೊಂಡು ಹೊಲಕ್ಕೆ ಹೋಗುವಾಗ ಕಣ್ಣು ಹೊಡೆದು ಸನ್ನೆ ಮಾಡಿ ಬೆಳೆದು ನಿಂತ ಪೈರಿನಲ್ಲಿ ಅರೆ ಬೆತ್ತಲೆಯಾಗಿ ಕಾಮದ ನಂಜನ್ನು ತೀರಿಸಿಕೊಳ್ಳುವ ಬಂಡ ಮುತ್ತೈದೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹಣೆ ತುಂಬ ವಿಭೂತಿ, ವಿಭೂತಿಯ ಮಧ್ಯದಲ್ಲಿ ದೊಡ್ಡದಾದ ಕುಂಕುಮದ ಬೊಟ್ಟು, ಕೊರಳಲ್ಲಿ ರುದ್ರಾಕ್ಷಿ ಜಪಮಾಲೆಯನ್ನು ಧರಿಸಿಕೊಂಡು ಆ ಶಿವನ ಧ್ಯಾನವನ್ನು ಸ್ಮರಿಸುವುದನ್ನು ಬಿಟ್ಟು ಪರ ಪುರುಷರೊಂದಿಗೆ ಕಾಮದ ಶಾಸ್ತ್ರವನ್ನು ಓದುವ ಗಂಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನ ತಮ್ಮ ಎಂದರೆ ಹೆತ್ತ ಮಗನಿದ್ದಂತೆ. ಅಂತವನಿಗೆ ಪ್ರೀತಿ ಪ್ರೇಮ ಕಾಮದ ಹುಚ್ಚು ಹಿಡಿಸಿ ಅವನೊಂದಿಗೆ ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡು ಮತ್ತೆ ಈ ಸಮಾಜದ ಮುಂದೆ ಮಹಾನ್ ಗರತಿಯರೆಂದೇ ಪೋಷಿಕೊಡುವ ನಿನ್ನಂತ ಬಂಡ ಅತ್ತಿಗೆಯರೆಷ್ಟಿಲ್ಲ ನಿನ್ನ ಸಮಾಜದಲ್ಲಿ. ಅಂದಾಗ ಈ ಸಮಾಜ ಯಾರಿಗೆ ಏನು ಮಾಡಲು ಸಾಧ್ಯ? ಇವತ್ತು ಒಂದು ದಿವಸ ಮೈದುನ ಎನ್ನುವುದನ್ನು ಮರೆತು ಹೃದಯವನ್ನು ಕಲ್ಲು ಮಾಡಿಕೊಂಡು ನಿನ್ನ ಮೈಮನವನ್ನು ಒಪ್ಪಿಸು. ಮುಂದೆಂದಿಗೂ ನಾನು ನಿನ್ನನ್ನು ಬಯಸುವುದಿಲ್ಲ. ಎಲ್ಲೋ ನೀತಿಗೆಟ್ಟ ನಾಯಿ, ಹೆಣ್ಣು ಬಾಳಿನ ಕಣ್ಣು, ಅದು ಶ್ರೀರತ್ನವಿದ್ದ ಹಾಗೆ. ಆ ಹೆಣ್ಣಿಗೆ ಇಷ್ಟೊಂದು ತುಚ್ಛವಾಗಿ ಮಾತನಾಡ್ತಾ ಇದೆಯಲ್ಲೋ ಕುಕ್ಕರ್ಮಿ. ಹೌದು, ನಾನು ಕುಕ್ಕರ್ಮಿಯೇ. ಇಲ್ಲದ ವೇದಾಂತವನ್ನು ಪಠನೆ ಮಾಡಬೇಡ. ಇಬ್ಬರು ಸೇರಿ ನುಡಿಸೋಣ ಪ್ರೇಮದ ನಾದ, ಆಮೇಲೆ ನಮ್ಮಿಬ್ಬರಿಗೂ ಆಗುವುದು ಸಂತೋಷದ ನಾದ. ಏ ನೀಚ, ನೀನಿಲ್ಲಿಂದ ನನ್ನನ್ನು ಬಿಟ್ಟುಕೊಟ್ಟು ಹೊರಟು ಹೋಗ್ತೀವೋ ಇಲ್ಲವೋ? ಇಲ್ಲವಾದ್ರೆ ನಿನ್ನ ಪಾಲಿಗೆ ರುದ್ರ ಕಾಳಿ ಆಗುತ್ತೇನೆ. ಕಲ್ಲಿನ ಗುಡಿಯಲ್ಲಿ ಕಲ್ಲಾಗಿ ಕಣ್ಣು ಮುಚ್ಚಿ ಕುಳಿತುಕೊಂಡ ಆ ನಿನ್ನ ತಾಯಿಗೆ ನಿನ್ನ ಕರುಳಿನ ಕೂಗು ಕೇಳುವುದೇ? ಹೇ ಗೌರಿ, ಸುಮ್ಮನೆ ಕಾಡಿಸಬೇಡ. ಕಾಡಿಸಿದರೆ ನಾನೇನು ಮಾಡುತ್ತೇನೆ ನನಗೇ ಗೊತ್ತಿಲ್ಲ. ನಮ್ಮವರ ಮೈಮುಂಡಲು ಬಂದ ನರಕೊಂಡೆ, ನಮ್ಮಿಬ್ಬರ ಕಾಮದಾಟವನ್ನು ತಡೆಯಲು ಬಂದ ನಾಯೇ,
ನೀನು ನನಗೆ ಚಪ್ಪಲಿ ಹೊಡಿತೀನಿ ಅಂತೀಯಲ್ಲ. ಈ ಸಿಂಧೂರ ಬಾಣವಂತರ ಪಾದ ತೊಳೆಯುತ್ತಾನೆ, ಗೌರವಸ್ಥರ ಮನೆ ಕಸಾನೆ ಗೂಡಿಸುತ್ತಾನೆ, ಗೌರವಸ್ಥರ ಮನೆ ಕಸಾನೆ ಗೂಡಿಸುತ್ತಾನೆ, ಧರ್ಮವಂತರ ಸೇವೆಯನ್ನು ಮಾಡುತ್ತಾನೆ. ಆದರೆ ಹೆಣ್ಣು ಭಾರತದ ಸಂಪತ್ತು, ಆ ಸಂಪತ್ತಿಗೆ ಕಾಮದ ಕಣ್ಣು ಹರಿಸುವ ಕೆಟ್ಟ ಕುಲದ ಕುಲಗೇಡಿಗಳ ಸೇರ ಕಡಿಯುವ ಶಿವ ಮೆಚ್ಚಿದ ಕಣಪ್ಪನ ಔಷಧ ಹುಲಿ ಈ ಕಲಿಯುಗದ ಸಿಂಧೂರ ಹುಲಿ. ಸಿಂಧೂರ, ಎತ್ತಿನ ಕೊಡ್ಲಿಯನ್ನು ಕೆಳಗೆ ಬಿಸಾಕು. ಹೌವಾರ ತಪ್ಪು ಮಾಡ್ತಾ ಇದೆಯ ತಾಯಿ. ದೇವತೆ ಅಂತಿರುವ ಈಗಿನ ಶೀಲಕ್ಕೆ ಕೈ ಹಾಕಿದ ಈ ಅದರ ಬಗ್ಗೆ ನೀನು ಕರುಣೆ ತೋರಿಸ್ತೀಯ ತಾಯಿ, ಕರುಣೆ ತೋರಿಸ್ತೀಯ. ಸಿಂಧೂರ, ನನ್ನ ಮೈದುನ ಎಂದೂ ತಪ್ಪು ಮಾಡಿದವನಲ್ಲ, ಆದ್ರೆ ಇಂದು ಕುಡಿದ ಅಮಲಿನಲ್ಲಿ ಈ ರೀತಿ ತಪ್ಪು ಮಾಡುತ್ತಿದ್ದಾನೆ. ಲೇ, ಇವತ್ತು ನಿನ್ನ ನಸೀಬ ಚಲೋ ಐತಿ ಮಗನ, ಉಳಿದುಕೊಂಡಿರುವೆ. ಆದರೆ ಒಂದು ಮಾತು, ದೇವತೆ ಅಂತ ನನ್ನ ಆಡಿದವನ ಮೇಲೆ ಇನ್ನೊಂದೇನಾದರೂ ಕಣ್ಣು ಹಾಯಿಸಿದರೆ